ಗೆಳೆಯರೆ ತುಂಬ ಮಳೆ ಬರ್ತಾ ಇದೆ. ಮಳೆಯಲ್ಲಿ ಕೂಡ ಈಗ 3ನೇ ಕ್ಯಾಚ್ ಆಯಿತು ಸ್ನ್ಯಾಪರ್. ಮೈ ಫೇವ್ರೇಟ್ ರೀಲ್ ಶಿಮಾನೋ C5000XG ಫ್ಯಾಂಟಮ್ ಸ್ನ್ಯಾಪರ್ ರಾಡ್ ಹಾಗೂ ವೆರಿ ಲಕ್ಕಿ ಲ್ಯೂರ್ ಅಂತಲೇ ಹೇಳ್ಬೋದು. ನೋಡಿ ಆಲ್ರೆಡಿ 2 ಸ್ನ್ಯಾಪರ್ ಇಲ್ಲಿ ಹಾಕಿಟ್ಟಿದ್ದೇನೆ. ನೋಡಿ ದಾರ ಕಟ್ಟಿಟ್ಟಿದ್ದೇನೆ. ಸಖತ್ತಾಗಿದೆ ಸೈಜ್ ನೋಡಿ ಗೆಳೆಯರೆ. ಈಗ ಇದು 3ನೇ ಸ್ನ್ಯಾಪರ್. ಇದು ಅಷ್ಟೇನು ದೊಡ್ಡದಲ್ಲ, ಆದರೂ ಸಾಧಾರಣ ಸೈಜ್ ಇದೆ. ಮಳೆ ಬರ್ತಾ ಇದೆ, ಅದಕ್ಕೆ ರೈನ್ ಕೋಟ್ ಹಾಕಿದ್ದೇನೆ. ನೋಡಿ ಈ ಪರ್ಲ್ ವೈಟ್ ರಬ್ಬರ್ ಲ್ಯೂರ್ ಕ್ಯಾಬ್ರಲ್ ಔಟ್ಡೋರ್ಸಿಂದ ಪರ್ಚೇಸ್ ಮಾಡಿದ್ದು. ನೋಡಿ ಸ್ವಲ್ಪ ಗ್ರೀನ್ ಕಲರ್, ಝೀಮ್ಯಾನ್ ಗ್ರೀನ್ ಕಲರ್ ಇದ್ದು ಕಲರ್ ಇದಕ್ಕೆ ಟಚ್ ಆಗಿದೆ. ಒಂದೇ ಒಟ್ಟಿಗೆ ಇಟ್ಟಿದೆ, ಹಾಗೆ ಉರ್ಮೀನು ಒಟ್ಟಿಗೆ ಇರಲಿ. ಪಟ ಪಟ ಹಾರ್ತಾ ಇದೆ.